ಹಾಯ್ ಫ್ರೆಂಡ್ಸ್, ನಾನು ಐಬಾಟ್. ಇವತ್ತು ಒಂದು ಡಿಫ್ರೆಂಟಾಗಿ ವಿಡಿಯೋ ಮಾಡಿದ್ದೀನಿ. ನಿಮ್ಮ ಕಿವಿ ಚೆನ್ನಾಗಿ ಕೇಳಿಸುತ್ತಾ? ಟೆಸ್ಟ್ ಮಾಡಿಸ್ಕೊಂಡಿದ್ದೀರಾ ಇಲ್ವಾ? ಹಾಗಾದರೆ ಈ ವಿಡಿಯೋನ ನೀವು ನೋಡಲೇಬೇಕು. ಕಿವಿ ಎಷ್ಟು ಚೆನ್ನಾಗಿ ಕೇಳುತ್ತೆ ಇಲ್ಲ ಕೇಳಿಸೋದೇ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ಇನ್ನೂ ನೋಡೋ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೂ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಒಬ್ಬ ಮನುಷ್ಯನ ಕಿವಿ ಸರಿಸುಮಾರು 20 ಹರ್ಟ್ಸಿಂದ 20,000 ಹರ್ಟ್ಸ್ವರೆಗೂ ಇರೋ ಶಬ್ದಗಳನ್ನ ಕೇಳೋ ಸಾಮರ್ಥ್ಯನ ಹೊಂದಿರುತ್ತೆ. ನಮಗೆ ವಯಸ್ಸಾಗ್ತಿದ್ದಂಗೆ ಹೆಚ್ಚು ಫ್ರೀಕ್ವೆನ್ಸಿ ಇರೋ ಶಬ್ದಗಳು ಕೇಳೋದು ತುಂಬ ಕಷ್ಟ ಆಗುತ್ತೆ. ಇನ್ನು ಹೇಳಬೇಕು ಅಂದರೆ ವಯಸ್ಸಾಗ್ತಿದ್ದಂಗೆ ಪಕ್ಷಿಗಳ ಕೂಗು ಕೇಳಿಸೋದು ಕಡಿಮೆ ಆಗುತ್ತೆ. ಸಾ, ಶಾ, ಹಾ, ಫಾ ಅನ್ನೋ ಶಬ್ದಗಳು ಕೂಡ ಕೇಳಿಸೋದೇ ಇಲ್ಲ. ಇನ್ನು ಟೆಸ್ಟ್ ತಗೊಳ್ಳೋ ಮುಂಚೆ ಕಿವಿ ಬಗ್ಗೆ ಕೆಲ ಕುತೂಹಲಕಾರಿ ಸಂಗತಿಗಳನ್ನ ಹೇಳ್ತೀನಿ ನೋಡಿ. ನಮ್ಮ ದೇಹದಲ್ಲೇ ಅತಿ ಸಣ್ಣ ಮೂಳೆಗಳಿರೋದು ಕಿವಿ ಒಳಗಡೆನೆ. ಮ್ಯಾಲಿಯಸ್, ಇನ್ಕಸ್ ಹಾಗೂ ಸ್ಟೇಪಸ್ ಅಂತ. ಈ ಮೂರಲ್ಲಿ ಯಾವುದಾದ್ರೂ ಒಂದು ಮೂಳೆ ಮುರಿದ್ರೂ ನಮಗೆ ಕೇಳಿಸೋದ್ರಲ್ಲಿ ತುಂಬ ಕಷ್ಟ ಆಗುತ್ತೆ. ಹಾಗೂ ಕಿವಿ ಒಳಗಡೆ ಕೋಕ್ಲಿಯಾ ಅನ್ನೋ ಒಂದು ಅಂಗ ಇರುತ್ತೆ. ಇದು ನೋಡೋಕ್ಕೆ ಬಸವ ಹುಳದ ಶಂಖದ ರೀತಿಯಲ್ಲಿ ಕಾಣಿಸಿದ್ರು ಕೂಡ ಇದರ ಸೈಜು ಒಂದು ದಪ್ಪ ಬಟಾಣಿ ಗಾತ್ರದಲ್ಲೇ ಇರುತ್ತೆ. ಈ ಕೋಕ್ಲಿಯಾ ಒಳಗಡೆನೆ ಅತಿ ಸಣ್ಣ ಹೇರ್ ಸೆಲ್ಸ್ ಇರುತ್ತೆ. ಏಜಿಂದನೋ ಇಲ್ಲ ಅತಿಯಾಗಿ ಶಬ್ದಗಳನ್ನ ಕೇಳಿ ಇಲ್ಲ ಬ್ಲಡ್ ಸಪ್ಲೈ ಕಡಿಮೆ ಆಗಿನೋ ಇವು ಡ್ಯಾಮೇಜ್ ಆಗೋ ಸಾಧ್ಯತೆ ಹೆಚ್ಚೇ ಇರುತ್ತೆ. ಈ ರೀತಿ ಡ್ಯಾಮೇಜ್ ಆದ್ರೇ ಕಿವಿ ಸಂಪೂರ್ಣವಾಗಿ ಕೇಳಿಸೋದೇ ಇಲ್ಲ. ನಮಗೆ ಬರೀ ಶಬ್ದಗಳನ್ನ ಕೇಳಿಸೋಕ್ಕೆ ಮಾತ್ರ ಕಿವಿ ಸಹಾಯ ಮಾಡೋದಿಲ್ಲ. ನಮ್ಮ ದೇಹನ ಸರಿಯಾಗಿ ಬ್ಯಾಲೆನ್ಸ್ ಮಾಡೋಕ್ಕೂ ಕೂಡ ಇವು ಸಹಾಯ ಮಾಡುತ್ತೆ. ನಾವು ನಿದ್ದೆ ಮಾಡಬೇಕಾದ್ರೂ ಕೂಡ ಕಿವಿ ಕೆಲಸ ಮಾಡ್ತಾನೆ ಇರುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ 24/7 ಶಬ್ದಗಳನ್ನ ಬ್ರೈನ್ಗೆ ಕಳಿಸ್ತಾನೆ ಇರುತ್ತೆ. ಆದರೆ ನಮ್ಮ ಬ್ರೈನು ನಾವು ನಿದ್ದೆ ಮಾಡಬೇಕಾದ್ರೆ ಆ ಸೆನ್ಸ್ ಆಗೋದನ್ನ ನಿಲ್ಲಿಸ್ಬಿಟ್ಟಿರುತ್ತೆ. ಇನ್ನು ಟೈಮ್ ಟು ಟೈಮ್ಗೆ ಕಿವಿಗಳನ್ನ ಕ್ಲೀನ್ ಮಾಡಲೇಬೇಕು ಅಂತ ಏನೂ ಇಲ್ಲ. ಅವು ತಾನಾಗ್ತಾನೆ ಕ್ಲೀನ್ ಮಾಡ್ಕೋತವೆ. ಒಳಗಡೆ ಸಣ್ಣ ಪೋರ್ಸಿಂದ ಇಯರ್ ವ್ಯಾಕ್ಸು ಉತ್ಪಾದನೆ ಆಗುತ್ತೆ. ಇವುಗಳು ಆಚೆಯಿಂದ ಬರೋ ಧೂಳು, ಕೊಳಕು ಮತ್ತು ಘರ್ಷಣೆಗಳನ್ನ ತಡೆಯೋಕೆ ಸಹಾಯ ಮಾಡುತ್ತೆ. ಯಾವಾಗ ಈ ವ್ಯಾಕ್ಸ್ಗಳು ಅತಿಯಾಗಿ ಉತ್ಪಾದನೆ ಆದರೆ ಮಾತ್ರ ಡಾಕ್ಟರ್ನ ಸಲಹೆ ತಗೊಳ್ಳೋದು ಉತ್ತಮ. ಓಕೆ, ಈಗ ಟೆಸ್ಟ್ ಟೈಮು. ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಹೆಡ್ಫೋನ್ಸ್ನ ಹಾಕೊಳ್ಳಿ, ಹಾಗೂ ಎಲ್ಲಾದರೂ ಶಾಂತ ಸ್ಥಳದಲ್ಲಿ ಕುತ್ಕೊಳ್ಳಿ. ಆದಷ್ಟು ಸೌಂಡ್ ಇಲ್ದೇ ಇರೋ ಪ್ಲೇಸ್ನೇ ಚೂಸ್ ಮಾಡಿ. ನಿಮಗೆ ಶಬ್ದಗಳನ್ನ ಯಾವಾಗ ಕೇಳೋಕ್ಕೆ ಶುರು ಆಗುತ್ತೋ ಆವಾಗ ವಿಡಿಯೋ ಪಾಸ್ ಮಾಡಿ ರಿಸಲ್ಟನ್ನು ನೋಡಿ. ಓಕೆ, ಕೇಳಿಸ್ಕೊಂಡ್ರಲ್ಲ? ಎಷ್ಟು ಜನಕ್ಕೆ ಯಾವ ಹರ್ಟ್ಸಲ್ಲಿ ಶಬ್ದ ಕೇಳಿಸೋಕ್ಕೆ ಶುರು ಆಯಿತು ಅನ್ನೋದನ್ನ ನಮ್ಮ ಕಮೆಂಟ್ಸಲ್ಲಿ ತಿಳಿಸಿ. ಅಕಸ್ಮಾತಾಗಿ ತುಂಬ ಲೇಟಾಗಿ ಕೇಳಿಸ್ತು ಅಂದ್ರೂ ಟೆನ್ಷನ್ ತೊಗೊಬೇಡಿ. ಆಗಲೇ ಹೇಳ್ದಂಗೆ ವಯಸ್ಸಾಗ್ತಿದ್ದಂಗೆ ಹೈ ಫ್ರೀಕ್ವೆನ್ಸಿ ಸೌಂಡ್ಸು ಸರಿಯಾಗಿ ಕೇಳಿಸೋದೇ ಇಲ್ಲ. ಇನ್ನು ವಾಲ್ಯೂಮು ಕಮ್ಮಿ ಏನಾದರೂ ಕೊಟ್ಟಿದ್ದೀನ ಅಂತ ಚೆಕ್ ಮಾಡಿ. ಎಲ್ಲ ಸರಿ ಇತ್ತು ಆದರೂ ಕೇಳಿಸಿಲ್ಲ ಅಂದರೆ ಈ ಕೂಡಲೇ ಡಾಕ್ಟರ್ನ ಮೀಟ್ ಮಾಡೋದು ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆನೋ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಟೆಸ್ಟ್ ಮಾಡಿಸಿ. ಮುಂದೆ ಇದೇ ರೀತಿಯ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನಲ್ಲಿರೋ ಬೇರೆ ವಿಡಿಯೋಸ್ನ ನೋಡ್ತೀರಿ. ಧನ್ಯವಾದಗಳು.